ರೌಡಿ ಶೀಟರ್ ಹೆಂಡತಿಯ ಕೈಗೆ ಕೈ ತಾಕಿದ್ದಕ್ಕೆ ಅಪ್ರಾಪ್ತ ಯುವಕನನ್ನ ಕೊಲೆ ಮಾಡಿರೋ ಘಟನೆ ಹಾಸನದಲ್ಲಿ ನಡೆದಿದೆ. ಕಳೆದ ಶನಿವಾರ ರಾತ್ರಿ ಹಾಸನ ನಗರದ ಬಿಎಂ ರಸ್ತೆಯಲ್ಲಿರುವ ಬಾರ್ನಲ್ಲಿ ಸ್ನೇಹಿತನ ಬರ್ತ್ಡೇ ಪಾರ್ಟಿಗೆಂದು ರೌಡಿ ಶೀಟರ್ ರಾಕಿ ತನ್ನ ಪತ್ನಿ ಹಾಗೂ ಸಹಚರರೊಂದಿಗೆ ಹೋಗಿದ್ದ. ಇನ್ನು ಪಾರ್ಟಿ ಮುಗಿಸಿ ಬರೋ ವೇಳೆ ಲಿಫ್ಟ್ನಲ್ಲಿ ತನ್ನ ಹೆಂಡತಿಯ ಕೈಗೆ ಟಚ್ ಮಾಡಿದ್ದಾನೆಂದು ಅಪ್ರಾಪ್ತ ಯುವಕನಿಗೆ ಮನ ಬಂದಂತೆ ಥಳಿಸಿದ್ದಾರೆ. ಅಪ್ರಾಪ್ತ ವಿನಯ್ ಎಂಬ ಆತನೊಂದಿಗೆ ಅವತ್ತು ಗಲಾಟೆ ಮಾಡಿಕೊಳ್ಳುತ್ತಾರೆ. ಏನೋ ಯುವಕ ರೌಡಿ ಶೀಟರ್ ರಾಕಿಗೆ ಆವಾಜ್ ಹಾಕಿ ಅಲ್ಲಿಂದ ಹೋಗಿರ್ತಾನೆ. ತನ್ನ ಪತ್ನಿ ಎದುರಿಗೆ ಅವಮಾನ ಮಾಡಿದ ಎಂದು ಸಿಟ್ಟಿಗೆದ್ದ ರಾಕಿ ತನ್ನ ಸಹಚರರೊಂದಿಗೆ ಭಾನುವಾರ ಮನೆಗೆ ಬಂದು ಬಲವಂತವಾಗಿ ಎಳೆದೊಯ್ದು ಹಲ್ಲೆ ಮಾಡಿ ಚಾಕುವಿನಿಂದ ಇರಿತು ಕೊಂದು ಹಾಕಿದ್ದಾರೆ. ತನಿಖೆ ನಡೆಸಿದ ಪೊಲೀಸರು ಘಟನೆ ಸಂಬಂಧ ರೌಡಿ ಶೀಟರ್ ರಾಕಿ ಆತನ ಪತ್ನಿ ಸೇರಿ 8 ಮಂದಿ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆರೋಪಿಗಳು ನೀಡಿರೋ ಮಾಹಿತಿ ಪ್ರಕಾರ ವಿನಯನನ್ನ ಮರ್ಡರ್ ಮಾಡಿ ಸಕಲೇಶಪುರ ತಾಲೂಕಿನ ಗುಂಡಿಯ ಸಮೀಪದ ಕೆಂಪು ಹೊಳೆಗೆ ಎಸ್ತಿದ್ದಾರೆ. ಇನ್ನು ಆರೋಪಿಗಳು ಕೊಟ್ಟಿದ್ದ ಮಾಹಿತಿಯನ್ನ ಆಧರಿಸಿ ಪೊಲೀಸರು ಮೃತದೇಹವನ್ನ ಪತ್ತೆ ಹಚ್ಚಿದ್ದಾರೆ. ಅದೇ ಸಂಜೆ ಶನಿವಾರ ಸಂಜೆ 7 ಗಂಟೆಯಲ್ಲಿ ಮನೆ ಬಿಟ್ಟಿದ್ರು ಫೋನ್ ಮಾಡಿ ಕರೆಸ್ಕೊಂಡ್ರು ಎಷ್ಟು ಜನ ಸೇರಿ ಬರ್ತ್ಡೇ ಐತಿ ಮಮ್ಮಿ ಬರ್ತೀನಿ 5 ನಿಮಿಷ ಅಂದ 5 ನಿಮಿಷ ಅರ್ಧ ಗಂಟೆ 1 ಗಂಟೆ ಯಾರು ಫೋನ್ ಮಾಡಿ ರಿಸೀವ್ ಮಾಡಲಿಲ್ಲ. ಇವ್ರು ಹಿಡ್ಕೊಂಡು ಎಲ್ಲ ಇದು ಮಾಡ್ಯಾರಲ್ಲ ನೆಲ್ಲಿ ಬರ್ತಾನೆ ನನ್ನ ಮಗ ಇವ್ರ ಕೈ ಸಿಗಾಕ್ಯಂದ್ರೆ ಬಿಡ್ತಾರ ಇನ್ನ ಏನ ಬರ್ತೇನೆ. ಕೈ ಟಚ್ ಆಗಿತ್ತಂತೆ ಲಿಫ್ಟಲ್ಲಿ ಇಳಿಬೇಕಾರೆ ರಾಕೇಶ್ಗೆ ಟಚ್ ಆಗಿದೆ. ಒಂದು ವಿಷಯಕ್ಕೆ ಕೆಳಗಡೆ ಬಂದು ಸಣ್ಣ ಸಣ್ಣ ಪುಟ್ಟಕ್ಕೆ ಮಾಡ್ಕೊಂಡವ್ರೆ ಮಾಡ್ಕೊಂಡಿದ ನನ್ನ ಹತ್ರ ಕರ್ಕೊಂಡ್ರೆ ನಾನು ಸಾಲ ಮಾಡ್ಕೊಡುವೆ ನನ್ನ ಮಗನ ಬಿಡ್ತಿರ್ಲಿಲ್ಲ. ಇವರು ಕರೆಸ್ಕೊಬಿಟ್ಟು ಹಿಂಗೆ ಹೊಡೆದಾಕಿದ್ದೀನಿ ಅಂತಾರಲ್ಲ ಬೆಲೆನೇ ಇಲ್ವಾ ಸಾ ಮಕ್ಕಳಿಗೆ. ಈ ವ್ಯಕ್ತಿ ರೌಡಿ ಶೀಟರ್ ಯಾರಿದ್ದಾರೆ ಅವರ ಹೆಂಡತಿ ಜೊತೆಗಿದ್ದರು. ಇವರ ಮಧ್ಯದಲ್ಲಿ ಹೆಂಡತಿ ಮುಂದೆ ಹೆಂಡತಿ ಇರುವಾಗಲೇ ನನ್ನನ್ನು ಅವಮಾನ ಮಾಡಿದ್ದಾರೆ ಅಂತ ಕಾರಣ ಫಸ್ಟು. ಎರಡನೇದು ಈ ಆಪೋಸಿಟ್ ಯಾರು ಮೃತಕೊಂಡಿದ್ದವನು ಸ್ವಲ್ಪ ಅವರ ಜೊತೆ ಏನು ಜೋರಾಗಿ ಮಾತಾಡಿದ್ದಾರೆ ಕರ್ಷಣೆ ಆಗಿದೆ ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ಎಲಿವೇಟೆಡ್ ಟಾಕ್ಸ್ ಆಗಿದೆ ಅದರಿಂದ ಈ ವ್ಯಕ್ತಿ ಇನ್ಸಲ್ಟೆಡ್ ಆಗಿದ್ದಾನೆ. ಹಾಗಾಗಿ ಫರ್ದರ್ ಅವನನ್ನು ಪರ್ಸ್ಯೂ ಮಾಡಬೇಕು. ನಾನು ಈ ನನಗೆ ಯಾವ ರೀತಿಯಲ್ಲಿ ನನ್ನ ಹೆಂಡತಿ ಮತ್ತು ಫ್ರೆಂಡ್ಸ್ ಮುಂದೆ ಅವಮಾನ ಮಾಡಿದ್ದಾರೆ ಅದಕ್ಕೆ ಬದಲಿ ತಗೋಬೇಕು ಅಂತ ಉದ್ದೇಶ.